ಏನು ನೀವು ನಿನ್ನೆ ಮೊನ್ನೆ ಒಂದು ಸ್ಟೋರಿನ ನೋಡಿರ್ತೀರಾ, ನಾವು ಕೆಲವು ಸರ್ಕಾರಿ ಶಾಲೆಗಳಾಗಿರ್ಬೋದು ಅಥವಾ ಕೆಲವು ಅಂಗನವಾಡಿಗಳಾಗಿರ್ಬೋದು, ಇದರ ಸ್ಥಿತಿಗತಿಗಳ ಬಗ್ಗೆ ನಾವು ಸಂಪೂರ್ಣವಾಗಿ ವರದಿಯನ್ನು ಕೊಟ್ಟಿರ್ತೀವಿ. ಯಾಕೆ ಪದೇ ಪದೇ ಇಂಥ ನಿರ್ಲಕ್ಷ್ಯವನ್ನು ವಹಿಸ್ತಾ ಇರ್ತೀರಾ, ಅಥವಾ ಸರ್ಕಾರಿ ಶಾಲೆಗಳು ಅಥವಾ ಸರ್ಕಾರಿ ಕಟ್ಟಡಗಳು ಈ ರೀತಿಯಾಗಿ ಬಂದಾಗ ಯಾಕೆ ನಿರ್ಲಕ್ಷ್ಯಗಳನ್ನು ವಹಿಸ್ತೀರಾ ಅಂತ. ನಾವೇನು ಒಂದು ಗುಂಡ್ಲುಪೇಟೆಯ ಸರ್ಕಾರಿ ಶಾಲೆ ಬಗ್ಗೆ ವರದಿ ಮಾಡಿದ್ವಿ, ಅಲ್ಲಿನ ವ್ಯವಸ್ಥೆಗಳ ಬಗ್ಗೆ ವರದಿ ಮಾಡಿದ್ವಿ, ಅಲ್ಲಿನ ಶೌಚಾಲಯದ ಬಗ್ಗೆ ವರದಿ ಮಾಡಿದ್ವಿ. ಈ ವರದಿಯನ್ನು ಹಚ್ಚಿದಂತಹ ಅಧಿಕಾರಿಗಳು ಕೂಡಲೇ ಅಲ್ಲಿಗೆ ಹೋಗಿ ಅಲ್ಲಿ ಏನೇನೆಲ್ಲ ಕ್ರಮ ಕೈಗೊಳ್ಳಬೇಕು, ಜೊತೆಗೆ ಏನೆಲ್ಲ ಸಮಸ್ಯೆಗಳಿದ್ವು, ಈ ಸಮಸ್ಯೆಗಳನ್ನೆಲ್ಲ ಪರಿಹಾರ ಮಾಡಲಿಕ್ಕೆ ಅಲ್ಲೋಗಿದ್ದರೆ ಈಗಾಗಲೇ ಚಾಲನೆ ಕೂಡ ನೀಡಲಾಗಿರುವಂಥದ್ದು. ಹಾಗಾದರೆ ನಮ್ಮ ವರದಿಯ ಬಿಗ್ ಇಂಪ್ಯಾಕ್ಟ್ ಏನಾಗಿದೆ, ಇದ್ರ ಬಗ್ಗೆ ಒಂದು ಬ್ರೇಕಿಂಗ್ ಬರ್ತಾ ಇದೆ, ನೋಡ್ಕೊಂಬನ್ನಿ. ಏನು ನಿಮ್ಮ ಅಮೋಕ್ ಟಿ ವಿ ವರದಿಯ ಬಿಗ್ ಇಂಪ್ಯಾಕ್ಟ್ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ನಾವು ಅಲ್ಲಿಯ ಆ ಒಂದು ಗುಂಡ್ಲುಪೇಟೆಯ ಒಂದು ಸರ್ಕಾರಿ ಶಾಲೆಯ ವ್ಯವಸ್ಥೆಯ ಬಗ್ಗೆ ನಾವು ವರದಿಯನ್ನು ಮಾಡಿದ್ವಿ. ಅಮೋಕ್ ಟಿ ವಿಯ ವರದಿಗೆ ಅಲ್ಲಿನ ಗ್ರಾಮ ಪಂಚಾಯಿತಿ ಏನಿದೆ ಫುಲ್ ಅಲರ್ಟ್ ಆಗಿರುವಂಥದ್ದು. ನಮ್ಮ ವರದಿಯನ್ನು ನೋಡಿ ಅಲ್ಲಿನ ಅಧಿಕಾರಿಗಳು ಎಲ್ಲರೂ ಕೂಡ ಫುಲ್ ಅಲರ್ಟ್ ಆಗಿದ್ದಾರೆ. ಇನ್ನು ಎಚ್ಚೆತ್ತ ಅಲ್ಲಿನ ಅಧಿಕಾರಿಗಳು ಕೂತನೂರು ಗ್ರಾಮ ಪಂಚಾಯಿತಿಯ ಆಡಳಿತ ಮಂಡಳಿ ಏನಿದೆ ಅಲ್ಲಿನ ಅಧಿಕಾರಿಗಳೆಲ್ಲರೂ ಕೂಡ ಎಚ್ಚೆತ್ತುಕೊಂಡಿದ್ದಾರೆ. ಇನ್ನು ಶೌಚಾಲಯನ ಕೆಲಸ ಏನಿದೆ ಅದನ್ನು ಆರಂಭ ಮಾಡಿದ್ದಾರೆ. ಸುಮಾರು ಅಲ್ಲಿ ಸಾಕಷ್ಟು ಜನ ವಿದ್ಯಾರ್ಥಿಗಳು ಕೂಡ ಇರುವಂಥದ್ದು. ಸರ್ಕಾರಿ ಶಾಲೆಯ ಮಕ್ಕಳಿಗೆ ಆ ಶೌಚಾಲಯ ಒಂಥರ ಯೂಸೇ ಇರಲಿಲ್ಲ, ಅಲ್ಲಿ ಹೇಳಬೇಕಂದ್ರೆ ನಿರುಪಯುಕ್ತವಾಗಿತ್ತು ಅಂತಹ ಶೌಚಾಲಯ. ಮತ್ತು ಅಲ್ಲಿನ ಕೆಲವೊಂದಷ್ಟು ಅಂದರೆ ಮೂಲಭೂತ ಸೌಕರ್ಯಗಳ ಬಗ್ಗೆ ನಾವೇನು ಕೊರತೆ ಆಗಿದೆ ಅದ್ರ ಬಗ್ಗೆ ವರದಿನ ಮಾಡಿದ್ವಿ. ಇನ್ನು ಶೌಚಾಲಯ ಹಾಗೂ ಮೂಲಭೂತ ಸೌಕರ್ಯ ಕುರಿತು ಇದ್ರ ಬಗ್ಗೆ ಕುರಿತು ನಾವು ವರದಿಯನ್ನು ಬಿತ್ತರಿಸಿದ್ವಿ. ಇದರ ವರದಿ ಬಿತ್ತರಾದ ಕೂಡಲೇ ಅಲ್ಲಿನ ಗ್ರಾಮ ಪಂಚಾಯತ್ ಆಡಳಿತ ಮಂಡಳಿಯಿಂದ ಎಲ್ಲರೂ ಕೂಡ ಎಚ್ಚೆತ್ತುಕೊಂಡಿದ್ದಾರೆ. ಇನ್ನು ಶೌಚಾಲಯಕ್ಕೆ ನೀರಿನ ಟ್ಯಾಂಕರ್ ಮತ್ತು ನೀರಿನ ನಳಿಕೆಯನ್ನು ಅಲ್ಲಿನ ಗ್ರಾಮ ಪಂಚಾಯತಿಯನ್ನು ಗಮನಿಸ್ತಾ ಇರ್ಬೋದು. ದೃಶ್ಯಾವಳಿಗಳಲ್ಲಿ ಎಲ್ಲವೂ ಕೂಡ ಅಳವಡಿಕೆ ಆಗ್ತಾ ಇದೆ. ಇದು ನಿಮ್ಮೂರು, ನಿಮ್ಮ ಜಾಗ, ನಿಮ್ಮ ಅಕ್ಕಪಕ್ಕದ ಮಕ್ಕಳಿರುವಂಥವ್ರು ಅಥವಾ ನಿಮ್ಮ ಮಕ್ಕಳು, ನಿಮ್ಮ ಅಣ್ಣತಮ್ಮದಿರ ಮಕ್ಕಳು, ಯಾರೋ ಮಕ್ಕಳಲ್ಲಿ ಓದುವಂಥ ಜಾಗ ಅದು. ನಿಮ್ಮೂರಿಗೆ ಅಂತ ಒಂದು ಆ ಸುತ್ತಮುತ್ತ ಊರಿಗೆ ಅಂತ ಒಂದು ಪಂಚಾಯಿತಿ ಮಾಡಿರ್ತಾರೆ, ನಿಮ್ಗೊಂದು ಜವಾಬ್ದಾರಿ ಇರುತ್ತೆ. ಅದನ್ನು ನೀವೇ ಮುಂದೆ ನಿಂತು ಮಾಡಿಸಿದಾಗ ಎಷ್ಟು ಚೆನ್ನಾಗಿರುತ್ತಲ್ವಾ, ನಿಮ್ಮ ಮೇಲೆ ಎಷ್ಟು ಗೌರವ ಇರುತ್ತಲ್ವಾ. ಇನ್ನು ಶೌಚಾಲಯದ ಕೊರತೆ ಇದ್ದ ಮಕ್ಕಳಿಗೆ ಓದಿಗೆ ಕೂಡ ಹಿನ್ನಡೆ ಆಗ್ತಾ ಇತ್ತು. ಇದ್ರ ಬಗ್ಗೆ ನಾವು ಸುದ್ದಿಯನ್ನು ಪ್ರಸಾರ ಮಾಡಿದ್ವಿ. ಸುಮಾರು 220ಕ್ಕೂ ಹೆಚ್ಚು ಮಕ್ಕಳಿಗೆ ಈ ಶೌಚಾಲಯದ ಕೊರತೆ ಹೆಚ್ಚಾಗಿತ್ತು. ಒಬ್ಬರು ಇಬ್ಬರಲ್ಲ, 220 ಮಕ್ಕಳುಗಳಿದ್ದು ಜೊತೆಗೆ ಅಲ್ಲಿ ಬರುವಂತಹ ಟೀಚರ್ಸ್ಗಳಿರ್ತಾರೆ, ಎಲ್ಲೋಗ್ಬೇಕು ಅವರೆಲ್ಲ, ಹೆಣ್ಮಕ್ಳೆಲ್ಲ ಇರ್ತಾರೆ, ಎಲ್ಲೋಗ್ಬೇಕು ಹೆಣ್ಮಕ್ಳೆಲ್ಲ. ಯಾವುದು ಬೇಕಾಗಿಲ್ಲ, ಎಚ್ಚೆತ್ತುಕೊಳ್ಳೋರಿಗೆ ಯಾವುದು ಬೇಕಾಗಿಲ್ಲ. ಸುಮಾರು 1000 ಲೀಟರ್ ಸಾಮರ್ಥ್ಯವುಳ್ಳ ನೀರಿನ ಟ್ಯಾಂಕರ್ನ ಅಳವಡಿಕೆ ಮಾಡಲಾಗ್ತಂಥದ್ದು. ಇದು ನಿಮ್ಮ ಅಮೋಕ್ ಟಿವಿಗೆ ಮತ್ತು ಅಮೋಕ್ ಟಿವಿಯ ಟೀಮ್ಗೆ ಫಲಶ್ರುತಿಗೆ ಧನ್ಯವಾದಗಳನ್ನ ಹೇಳಲೇಬೇಕಾಗುತ್ತೆ. ನೋಡಿ, ಎಲ್ಲ ನೀರೆಲ್ಲ ವ್ಯವಸ್ಥೆ ಬರ್ತಾ ಇದೆ ಇವಾಗ. ಮೂಲಭೂತ ಸೌಕರ್ಯಗಳಂದ್ರೆ ಏನ್ರಿ, ಸರಿಯಾದ ರೀತಿಯಲ್ಲಿ ನೀರಿನ ವ್ಯವಸ್ಥೆ, ಅಲ್ಲಿ ಕ್ಲೀನ್ಲೆಸ್, ಕ್ಲೀನ್ ಆಗಿರುವಂಥದ್ದು, ಕ್ಲೀನ್ನೆಸ್ ಬೇಕು, ಮತ್ತು ಶೌಚಾಲಯದ ವ್ಯವಸ್ಥೆ ಇರಬೇಕು. ಇವು ಅಟ್ಲೀಸ್ಟ್ ಬೇಸಿಕ್ ಆಗಿ ಬೇಕಾಗುವಂತಹ ಶಾಲೆಗಳಿಗೆ ಬೇಕಾಗುವಂತಹ ರಿಕ್ವೈರ್ಮೆಂಟ್ಸ್ ಇದು. ಕೆಲವು ಕಡೆ ಆಟದ ಗ್ರೌಂಡೇ ಇರಲ್ಲ ಬಿಡಿ, ಅದು ಬೇಡ, ಬೇರೆ ವಿಷಯ. ಅಟ್ಲೀಸ್ಟ್ ಕೊನೆ ಪಕ್ಷ ಅಲ್ಲೊಂದು ಶೌಚಾಲಯ ವ್ಯವಸ್ಥೆ ಬಡವೆ, ಆ ಮಕ್ಕಳಿಗೆ ಹೆಣ್ಮಕ್ಳೆಲ್ಲ ಹೋಗ್ಬೇಕು. ಇವತ್ತು ಶಾಲೆ ಅಕ್ಕಪಕ್ಕ ಸರ್ಕಾರದ ಜಾಗ ಎಲ್ಲೆಲ್ಲಿ ಸಿಗುತ್ತೋ ಗೊತ್ತಿಲ್ಲ, ಒಟ್ಟು ಶಾಲೆ ಅಕ್ಕಪಕ್ಕ ಮನೆಗಳೇ ಕಟ್ಕೊಂಡ್ಬಿಟ್ಟಿರ್ತಾರೆ. ಸುತ್ತಮುತ್ತ ಇದ್ದಾಗ ಎಲ್ಲೋಗಿ ನಿಂತ್ಕೋಬೇಕು, ಮನೆ ಗೋಡೆಗಳಿಗೂ ನಿಂತ್ಕೋಬೇಕಾಗತ್ತಷ್ಟೇ. ಆ ಕೆಲಸನ ಅಧಿಕಾರಿಗಳು ಯಾರು ಇರ್ತಾರೆ ಅವ್ರನ್ನ ಕರೆಸ್ಬಿಟ್ಟು ಮಾಡಬೇಕು. ನಿಮ್ಮ ನಿಮ್ಮ ಮನೆಗೆ ದೊಡ್ಡ ದೊಡ್ಡ ಮನೆ ಕಟ್ಸ್ಕೊಂಡಿರ್ತಾರಲ್ಲ, ಸೊ ನೀವು ಮಾಡಿ ಅಂತ. ಆ ಕೂತನೂರು ಗ್ರಾಮ ಪಂಚಾಯತಿ ಏನಿದೆ, ಸೊ ನಮ್ಮ ವರದಿಯನ್ನು ನೋಡಿ ಗಮನಿಸ್ಬೋದು. ಆ ಶೌಚಾಲಯ ರೆಡಿ ಮಾಡಿಸೋದು ಮತ್ತೊಂದು ಎಲ್ಲವನ್ನು ಮಾಡ್ತಾ ಇದ್ದಾರೆ, ಜೊತೆಗೆ ಅಲ್ಲಿ ನೀರಿನ ವ್ಯವಸ್ಥೆಗೆ ಸಮಸ್ಯೆ ಇತ್ತು ಅದನ್ನು ಕೂಡ ಮಾಡಿದ್ದಾರೆ. ನಿಜಕ್ಕೂ ಶ್ಲಾಘನೀಯ, ಒಪ್ಕೊಳ್ಳೋಣ. ಆದರೆ ಒಂದು ಸ್ವಲ್ಪ ಬೇಗ ಮಾಡಿದರೆ ಇನ್ನೂ ಭಾಳ ಖುಷಿಯಾಗಿರೋದು.
ನಮ್ಮ ವರದಿಯನ್ನು ನೋಡಿ ಎಚ್ಚೆತ್ಕೊಂಡು ಮಾಡಿದ್ದೀರಾ. ಎಲ್ಲದಕ್ಕಿಂತ ಹೆಚ್ಚಾಗಿ ನಮಗೇನು ಬೇರೆ ಉದ್ದೇಶ ಇಲ್ಲ, ಯಾಕೆಂದರೆ ಅಲ್ಲಿನ ಮಕ್ಕಳಿಗೆ ಅಲ್ಲಿರುವಂತಹ ಅಷ್ಟು ಜನ ಮಕ್ಕಳಿಗೆ ಉಪಯೋಗ ಆಗಬೇಕು. ಯಾರಿಗೆ ಗೊತ್ತು ಯಾರ್ಯಾರು ಮಕ್ಕಳು ಇರ್ತಾರೆ, ನಿಮ್ಮ ಮಕ್ಕಳು ಇರ್ಬೋದು, ನಾಳೆ ದಿನ ಇದೇ ಶಾಲೆಯಲ್ಲಿ ಓದುವಂಥವ್ರು ಪ್ರಪಂಚದಲ್ಲಿ ಏನೋ ಏನು ಬೇಕಾದ್ರೂ ಆಗ್ಬೋದು ಅಲ್ವಾ. ನಿಮ್ಮ ಕೈಲಿ ಅದು ನೋಡಿ, ಅದು ಶಾಲೆ ಗೋಡೆಗಳೆಲ್ಲ ಕಿತ್ತೋಗಿದೆ, ಪೈಂಟ್ ಎಲ್ಲ ಕಿತ್ತೋಗಿದೆ. ಸಾಧ್ಯ ಆದರೆ ಅದನ್ನು ಸರಿ ಮಾಡಿಸ್ಕೊಡುವಂಥ ಪ್ರಯತ್ನ ಮಾಡಿ, ಆದಷ್ಟು ಪ್ರಯತ್ನ ಮಾಡಿ. ಸರ್ಕಾರಿ ಶಾಲೆಗೆ ಮಕ್ಕಳು ಬರಲ್ಲ ಅಂತೀರಾ, ಜಾಯಿಂಟ್ ಮಾಡಿದ್ದೀವಿ ಈ ಪಾಯಿಂಟ್ಗೆ ಆ ಪಾಯಿಂಟ್ಗೆ. ನಾನು ಬರ್ಬೇಕಾ? ಇನ್ನು ಮೊದಲನೇದಾಗಿ ಹೇಳಬೇಕಂದ್ರೆ ಸರ್ಕಾರಿ ಶಾಲೆಗಳಿಗೆ ಮಕ್ಕಳುಗಳು ಬರೋದಿಲ್ಲ, ಸರ್ಕಾರಿ ಶಾಲೆಗಳಿಗೆ ಅಡ್ಮಿಷನ್ಸ್ ಕಡಿಮೆ, ಇವೆಲ್ಲವೂ ಹೇಳ್ತಿರ್ತಾರೆ. ಯಾಕೆ ಹೇಳ್ತಾರೆ? ಫೈನ್, ಎಲ್ಲಿದ್ದರೂ ಕೂಡ ಎಜುಕೇಷನ್ನೇ ಸಿಗುವಂಥದ್ದು, ಅಲ್ಲೆಲ್ಲೋ ಒಂದು ಕಡೆ ಹೈಫೈ ಆಗಿರುತ್ತೆ, ಅಲ್ಲಿ ಸಿಕ್ಕಾಪಟ್ಟೆ ದುಡ್ಡು ತಗೊಳ್ತಾರೆ, ಅದೇ ರೀತಿ ಮೇಂಟೈನ್ ಮಾಡ್ತಾರೆ, ಜೊತೆಗೆ ಅದೇ ರೀತಿ ಶಿಕ್ಷಣ ಸಿಗುತ್ತೆ ಅಂತ ಎಲ್ಲರೂ ಕೂಡ ಹೋಗ್ತಾರೆ. ಹಾಗಾದರೆ ಸರ್ಕಾರಿ ಶಾಲೆಯಲ್ಲಿ ಓದಿರುವಂಥವ್ರು ಯಾರೂ ದೊಡ್ಡ ಮಟ್ಟದಲ್ಲಿ ಬೆಳೆದೇ ಇಲ್ವ ಇವತ್ತು? ನಿಜಕ್ಕೂ ಇರ್ತಾರೆ, ಎಜುಕೇಷನ್ ಅನ್ನೋದು ಎಲ್ಲ ಕಡೆ ಇದ್ದೇ ಇರುತ್ತೆ. ಬಟ್ ಆದರೆ ಸರಿಯಾದ ಮೂಲಭೂತ ಸೌಕರ್ಯಗಳೇನಿರ್ತವೆ ಇವನ್ನ ನಿಮ್ಮ ಕನಿಷ್ಠ ಪಕ್ಷ ನೀಡಲಿಕ್ಕಾಗಿಲ್ಲ ಅಂತಂದರೆ ನಿಜಕ್ಕೂ ನಾಚಿಕೆಗಡಿನ ವಿಷಯ. ಅದು ನಾಚಿಕೆಗಡಿನ ವಿಷಯ. ಎಷ್ಟು ಇವತ್ತು ಇವತ್ತು ನೀವು ಸುತ್ತಮುತ್ತ ನಿಮ್ಮ ನಿಮ್ಮ ಊರುಗಳಲ್ಲೇ ತಗೊಳ್ಳಿ, ಎಷ್ಟು ಸರ್ಕಾರಿ ಶಾಲೆಗಳು ಇದ್ದವು, ಎಷ್ಟು ಸರ್ಕಾರಿ ಶಾಲೆಗಳು ಇವಾಗ ಇದ್ದಾವೆ, ಜೊತೆಗೆ ಇರುವಂತಹ ಸರ್ಕಾರಿ ಶಾಲೆಗಳಲ್ಲಿ ಎಷ್ಟು ಗುಣಮಟ್ಟದ ಶಿಕ್ಷಣ ಸಿಗುತ್ತೆ, ಶಿಕ್ಷಣಕ್ಕಿಂತ ಹೆಚ್ಚಾಗಿ ಅಲ್ಲೆಲ್ಲ ಮೂಲಭೂತ ಸೌಕರ್ಯಗಳು ಇದ್ದಾವ ಇಲ್ವಾ, ಇವೆಲ್ಲ ಪ್ರಶ್ನೆಗಳನ್ನ ನೀವೇ ಹಾಕ್ಕೊಳ್ಳಿ. ದಯಮಾಡಿ ದಯಮಾಡಿ ಇಂಥವುದಕ್ಕಾದ್ರೆ ಧ್ವನಿ ಎತ್ತಬೇಕಾಗುತ್ತೆ. ಇಂಥವುದಕ್ಕಾದ್ರೆ ನೀವು ಮನೆ ಮತ್ತೊಂದು ರೋಡು ಮತ್ತೊಂದು ವಿಚಾರನ ನೀವೇನೋ ನಿರ್ಲಕ್ಷ್ಯ ಮಾಡ್ತೀರಿ, ಓಕೆ. ಆದರೆ ಮಕ್ಕಳಿಗೆ ಓದೋ ವಿಚಾರದಲ್ಲಿ ದಯವಿಟ್ಟು ಈ ರೀತಿಯಾಗಿ ನೆಗ್ಲಿಜೆನ್ಸಿನ ತೋರಿಸ್ಬೇಡಿ. ನೀವು ಇವಾಗ ಮಾಡ್ತಿರುವಂಥ ಕೆಲಸ ನಿಜಕ್ಕೂ ಶ್ಲಾಘನೀಯ. ಆ ಜೊತೆಗೆ ಆ ಶಾಲೆಯ ಮೇಲ್ಗಡೆ ಇರುವಂತಹ ಅಂಚಾಗಿರ್ಬೋದು ಅಥವಾ ಗೋಡೆ ಆಗಿರ್ಬೋದು, ಇವೆಲ್ಲವನ್ನು ಕೂಡ ಸರಿ ಮಾಡಿಸುವಂಥ ಕೆಲಸಕ್ಕೆ ಮುಂದಾದರೆ ಇನ್ನೂ ಕೂಡ ಖುಷಿಯಾಗುತ್ತೆ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡಲಿಕ್ಕೆ ನಮ್ಮ ಪ್ರತಿನಿಧಿ ಶಿವಕುಮಾರ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಶಿವಕುಮಾರ್, ಈಗ ಎಷ್ಟು ದಿನಗಳಿಂದ ಹಾಗೆ ಇತ್ತು, ಈ ಶೌಚಾಲಯ ಇಲ್ದಂಗೆ ಹಾಗೆ ಇತ್ತು, ಕೊನೆಗೆ ಯಾವಾಗ ಇದನ್ನ ಮಾಡಬೇಕು ಅಂತ ಮುಂದಾದ್ರು, ಇದಕ್ಕೆ ಮುಖ್ಯ ಕಾರಣ ಯಾರು? ಹಾಗಾದ್ರೆ ಹೆಸರು ಏನು? ಗುಂಡ್ಲಕೋಟೆ ತಾಲೂಕಿನ ಕೂತನೂರು ಶಾಲೆಯಲ್ಲಿ ಸುಮಾರು 5-6 ತಿಂಗಳು ಅಂದ್ರೆ ಸುಮಾರು ವರ್ಷನೇ ಅಂತ ಹೇಳ್ತಿದ್ರೆ, ಆಕ್ಚುಲ್ ಆಗಿ ಅಲ್ಲಿ ಮಕ್ಕಳಿಗೆ ಏನು ಉಪಯೋಗಕ್ಕೆ ಬರ್ತಾ ಇದ್ದಂತ ಕೇವಲ 2 ಶೌಚಾಲಯ ಮಾತ್ರ. ಅಲ್ಲಿ 220 ಮಕ್ಕಳು ಇರೋದ್ರಿಂದ 2 ಶೌಚಾಲಯ ಸಾಕಾಗೋದಿಲ್ಲ ಅಂತ ಹೇಳಿ ಗ್ರಾಮ ಪಂಚಾಯತಿ ಅವ್ರಿಗೆ ಇವರು ಮನವಿಯನ್ನ ಮಾಡಿದ್ಮೇಲೆ ಅವರು ಶೌಚಾಲಯಕ್ಕೆ ಅಂತ ಒಂದು 80,000 ರೂಪಾಯಿಯನ್ನ ಬಿಡುಗಡೆ ಮಾಡ್ತಾರೆ. ಆದ್ರೆ ಇವರು ಹಳೆ ಶೌಚಾಲಯ ಕಟ್ಟಡಗಳಿಗೆ ಸಿಮೆಂಟ್ ಅನ್ನ ತೇಪೆ ಹಾಕೋದ್ರ ಮೂಲಕ ಅದನ್ನ ಅಷ್ಟಕ್ಕೆ ನಿಲ್ಲಿಸಿ ಹಿಂದೆ ಒಂದು ಪಿಟ್ ಅನ್ನು ಮಾಡಿರೋದಿಲ್ಲ, ಕೇವಲ ಬರೀ ಪೈಪ್ ಗಳನ್ನ ಅಳವಡಿಕೆ ಮಾಡಿ ಕೈ ತೊಳ್ಕೊಂಡಿರ್ತಾರೆ. ಈ ವಿಚಾರವಾಗಿ ನಮ್ಗೆ ಒಂದು ಮಾಹಿತಿ ಬಂದ ಮೇಲೆ ನಾವು ಸ್ಥಳಕ್ಕೆ ಹೋಗಿ ಪರಿಶೀಲನೆ ನಡೆಸಿದ ಸಂದರ್ಭದಲ್ಲಿ ಅಲ್ಲಿ ಸುತ್ತ ಏನು ಶೌಚಾಲಯ ಸುತ್ತ ಅನೈರ್ಮಲ್ಯ ಗಿಡಗಂಟಿಗಳಿಗೆ ಬೆಳೆದಿರೋದು ಮತ್ತೆ ಅಲ್ಲಿ ನೀರಿನ ವ್ಯವಸ್ಥೆ ಇಲ್ಲದೆ ಇರೋದಂತ ಕಂಡು ಬಂದ ಹಿನ್ನೆಲೆಯಲ್ಲಿ ನಾವು ಸುದ್ದಿಯನ್ನು ಪ್ರಸಾರ ಮಾಡಿದ್ವಿ. ಅಮೋಘ ಟಿವಿ ಸುದ್ದಿಯನ್ನು ಪ್ರಸಾರ ಮಾಡಿದ 24 ಗಂಟೆಯಲ್ಲಿ ಇವರು ಎಚ್ಚೆತ್ತುಕೊಂಡಿದ್ದಾರೆ. ಓಕೆ, ಫೈನ್. ಈಗ ನೋಡಿ, ಒಂದ್ ರೀತಿಯಲ್ಲ ಒಂದ್ ಕಡೆ ಶಾಲೆ ಒಳಗಡೆ ಇರುವಂತಹ ಆವರಣ ಗಮನಿಸೋದಾದ್ರು ಅಥವಾ ಆ ಕಟ್ಟಡದ ಒಳಗಡೆ ಇರುವಂತಹ ಆವರಣ ಗಮನಿಸಿದ್ರು, ಆಲೆ ಅದು ಒಂಥರ ಶಿಥಿಲಾವಸ್ಥೆಗೆ ತಲುಪಿರೋ ರೀತಿ ಕಾಣಿಸ್ತಾ ಇದೆ, ಅದನ್ನೇನು ರಿಪೇರಿ ಮಾಡೋ ಕೆಲ್ಸಕ್ಕೆ ಮುಂದಾಗಿಲ್ವಾ, ಹೇಗೆ ಅಂತ? ಈಗ ಅಲ್ಲಿ ನಾವು ಶೌಚಾಲಯದ ವಿಚಾರವಾಗಿ ಸುದ್ದಿ ಪ್ರಸಾರ ಮಾಡ್ಲಿಕ್ಕೆ ಹೋದ ಸಂದರ್ಭದಲ್ಲಿ ಅಲ್ಲಿ ಏನು ಈಗ ಶಾಲೆ ಪೂರ್ತಿಯಾಗಿ 2 ಕೊಠಡಿಗಳು ಶಿಥಿಲಾವಸ್ಥೆಯನ್ನ ತಲುಪಿವೆ. ಯಾಕಂದ್ರೆ ಅಲ್ಲಿ ಮಕ್ಕಳನ್ನ ಕೂರ್ಸಿ ಅವ್ರಿಗೆ ಪಾಠವನ್ನ ಮಾಡ್ಲಿಕ್ಕೋಸ್ಕರ ಅವರು ಶಿಕ್ಷಕರು ಹಿಂಜರಿತಾ ಇದ್ರೆ, ಯಾಕಂದ್ರೆ ಯಾವ ಸಮಯದಲ್ಲಿ ಅದು ಕುಸ್ತು ಬೀಳುತ್ತೆ ಅಂತ ಹೇಳಲಿಕ್ಕೆ ಬರೋದಿಲ್ಲ ಅಂತ ಅಲ್ಲಿನ ಮುಖ್ಯ ಶಿಕ್ಷಕರೇ ಹೇಳ್ತಾರೆ. ಈ ವಿಚಾರವಾಗಿ ನಾವು ಬಿಒರ ಗಮನಕ್ಕೆ ತಂದ ಸಂದರ್ಭದಲ್ಲಿ ಈಗ ಅವರು ಏನೋ ಮಾತೇನಂದ್ರೆ ಈಗ ಸದ್ಯಕ್ಕೆ ಈಗ ನಮ್ಮಲ್ಲಿ ಒಂದಿಲ್ಲ ಅನ್ನೋ ಒಂದು ಮಾತುಗಳನ್ನ ಹೇಳ್ತಾ ಇದ್ರೆ, ಆದ್ರೆ ಮಕ್ಕಳಿಗೆ ಅಲ್ಲಿ ಬೇಕಾದಂತ ಮೂಲಭೂತ ಸೌಕರ್ಯ ಅವ್ರ ಕಲಿಕೆಗೆ ಅಲ್ಲಿ ಪೂರಕವಾದಂತ ಒಂದು ವಾತಾವರಣ ಇಲ್ಲ. ಯಶ್ರಾಜ್,
ಓಕೆ ಈಗ ಅಲ್ಲಿನ ಪೋಷಕರು ಎಲ್ಲ ಏನ್ ಹೇಳ್ತಾರೆ, ಮಕ್ಕಳ ಪೋಷಕರು ಏನ್ ಹೇಳ್ತಾರೆ? ಪೋಷಕರ ಮಾತು ಈಗ ಒಂದು ನೋಡಿ, ಅಲ್ಲಿ ಏನು ಈಗ ಶೌಚಾಲಯ ಕೊರತೆ ಇದ್ಮೇಲೆ ಶೌಚಾಲಯ ಕೊರತೆ ಈಗ ಮುಕ್ತವಾಯಿತು. ಮುಕ್ತವಾದ ನಂತರ ಇವರು ಅಮೌಂಟ್ ಈಗ ಒಂದು ಧನ್ಯವಾದವನ್ನು ಹೇಳದಂತದನ್ನ ನಾವು ನೋಡಿದ್ವಿ. ಇದಾದ್ಮೇಲೆ ಅವರು ಕೊಠಡಿಗಳಿಗೆ ಏನೀಗ ಎರಡು ಕೊಠಡಿಗಳು ದುರಸ್ತಿಗೆ ಬಂದಿದೆ, ಆ ಎರಡು ಕೊಠಡಿಗಳನ್ನ ದುರಸ್ತಿ ಮಾಡಿಸ್ಕೊಟ್ರೆ ಮಕ್ಕಳಿಗೆ ಪಾಠ ಪ್ರವಚನ ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಇದ್ರೆ. ಆದ್ರೆ ಈಗ ಏನು ಶಿಕ್ಷಣ ಇಲಾಖೆ ಈ ಮಕ್ಕಳಿಗೆ ಪೂರಕವಾದ ಕಲಿಕೆಗೆ ಒಂದು ವಾತಾವರಣ ಸೃಷ್ಟಿ ಮಾಡೋ ನಿಟ್ಟಿನಲ್ಲಿ ಕೊಠಡಿಗಳನ್ನ ದುರಸ್ತಿ ಮಾಡೋ ಇದಕ್ಕೆ ಮುಂದಾಗ್ಬೇಕಾಗಿದೆ ಶರತ್. ಓಕೆ, ಅಲ್ಲಿ ಮಕ್ಕಳಿಗೆ ಬಿಸಿಯೂಟ ಎಲ್ಲ ಕೊಡ್ತಾರಲ್ಲ, ಅಲ್ಲಿ ಸರಿಯಾದ ವ್ಯವಸ್ಥೆ ಎಲ್ಲ ಇದಾವ ಹೇಗೆ ಅಂತ? ಈಗ ನೋಡಿ, ಅಲ್ಲಿ ಸ್ನಾನದ ಮನೆ ಇರ್ಬೋದು, ಮತ್ತೆ ಬಿಸಿಯೂಟ ವ್ಯವಸ್ಥೆ, ಅಡಿಗೆ ಕೋಣೆ, ಮತ್ತೆ ಅಲ್ಲಿ ಏನು ನೀರು, ಈಗ ನಾವು ಅಲ್ಲಿ ಹೋಗಿ ಬಂದ ಮೇಲೆ ಅಲ್ಲಿ ನೀರಿನ ವ್ಯವಸ್ಥೆಯನ್ನು ಕೂಡ ಬಹಳ ಅಚ್ಚುಕಟ್ಟಾಗಿದೆ. ಮಕ್ಕಳಿಗೆ ಪೂರಕವಾದಂತ ಊಟ ಮತ್ತೆ ಅಲ್ಲಿ ಏನು ಸರ್ಕಾರದಿಂದ ಬರುವಂತ ಎಲ್ಲಾ ಲಭ್ಯವಾಗ್ತಾ ಇದೆ. ಆದ್ರೆ ಕಲಿಕೆಗೆ ಈಗ ಕೊಠಡಿಗಳು ಎರಡು ಕೊಠಡಿಗಳಿಗೆ ಶಿಥಿಲಾವಸ್ಥೆ ತಲುಪಿರೋದ್ರಿಂದ ಮಕ್ಕಳಿಗೆ ಸ್ವಲ್ಪ ಕೂರಿಸೋರು ನೋಡಿ, ಹೊರಗಡೆ ಇದರಲ್ಲಿ ಆಧಾರದಲ್ಲಿ ಕೂರಿಸುವಂತ ಒಂದು ಕೆಲಸ ಆಗ್ತಾ ಇದೆ. ಯಾಕಂದ್ರೆ ಒಳಗಡೆ ಕೂರಿಸಿದ್ರೆ ಶಿಕ್ಷಕರಿಗೆ ಭಯ ಆಗುವಂತ ಒಂದು ವಾತಾವರಣ ಸೃಷ್ಟಿಯಾಗಿದೆ. ಎಸ್ ಸರ್. ಎಸ್ ಸರ್, ಧನ್ಯವಾದ ತಮ್ಮೆಲ್ಲ ಮಾಹಿತಿಗಾಗಿ. ಶಿವಕುಮಾರ್, ನೋಡೋಣ ಈ ವರದಿಯನ್ನೆಲ್ಲಾದರೂ ನೋಡಿ, ಏನಾದರೂ ಅಲ್ಲಿನ ಅಧಿಕಾರಿಗಳು ಅಥವಾ ಶಿಕ್ಷಣ ಇಲಾಖೆಯವರೇನಾದರೂ ಮನಸ್ಸು ಮಾಡಿ ಇದಕ್ಕೇನಾದರೂ ಸರಿ ಮಾಡಲಿಕ್ಕೆ ಮುಂದಾಗ್ತಾರಾ, ಅಥವಾ ಇನ್ನೇನು ಎಲೆಕ್ಷನ್ ಹತ್ರ ಬಂತಲ್ಲ, ಎಲೆಕ್ಷನ್ ಆಗೋರಿಗೆ ಈ ರೀತಿ ಕಾಮಗಾರಿಗಳು ಎಲ್ಲ ಭರವಸೆಗಳೇ ಆಗ್ತವೆ, ಇದು ಅದೇ ರೀತಿ ಆಗುತ್ತಾ ಕಾದು ನೋಡಬೇಕಾಗುತ್ತೆ.